ವಾಲ್ಯೂಮ್ ಸ್ಟಡಿ 2 ಚಾಪ್ಟರ್ 7 ಪೇಜ್ ನಂಬರ್ 120. ಆದರೆ ಆತ್ಮಿಕ ಮನೆತನದವರಿಗೆ ನೀವೂ ಸಹ ಜೀವವುಳ್ಳ ಕಲ್ಲುಗಳಾಗಿದ್ದು ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ ಕಟ್ಟಲ್ಪಡುತ್ತಾ ಇದ್ದೀರಿ ಮತ್ತು ಯೇಸುಕ್ರಿಸ್ತನ ಮೂಲಕ ದೇವರಿಗೆ ಸಮರ್ಪಕವಾದ ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ಪವಿತ್ರ ಯಾಜಕ ವರ್ಗದವರಾಗಿದ್ದೀರಿ. ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ಮೊದಲು ನೀವು ಪ್ರಜೆಯಾಗಿರಲಿಲ್ಲ, ಈಗ ಪ್ರಜೆಯಾಗಿದ್ದೀರಿ. ಮೊದಲು ವಾತ್ಸಲ್ಯ ಹೊಂದಿರಲಿಲ್ಲ, ಈಗ ವಾತ್ಸಲ್ಯ ಹೊಂದಿದವರಾಗಿದ್ದೀರಿ. 1 ಪೇತ್ರ 2:5-7. ಶಾರೀರಿಕ ಇಸ್ರೇಲರಿಗೆ ದೇವರ ನೇಮಕದ ಪ್ರಕಾರ ಕೈಯಿಂದ ಮಾಡಲ್ಪಟ್ಟ ದೇವದ ದರ್ಶನ ಗುಡಾರವಿತ್ತು. ಅದು ತನ್ನಷ್ಟಕ್ಕೆ ಮತ್ತು ತನ್ನ ಎಲ್ಲ ಸೇವೆಗಳಿಗೆ ಸಾಂಕೇತಿಕವಾಗಿತ್ತು. ಇಬ್ರಿಯ 9:1-10. ಆದರೆ ಆತ್ಮಿಕ ಇಸ್ರೇಲರ ಬಳಿ ನಿಜವಾದ ಪ್ರತಿ ಸಂಕೇತದ ದೇವದರ್ಶನ ಗುಡಾರವಿತ್ತು. ಅದನ್ನು ಮನುಷ್ಯನು ಹಾಕದೆ ದೇವರೇ ಹಾಕಿದ್ದನು. ಇಬ್ರಿಯ 8:2. ಈ ಸಾಂಕೇತಿಕ ದೇವದರ್ಶನ ಗುಡಾರದ ಸೇವೆಗಾಗಿ ಒಂದು ಸಾಂಕೇತಿಕ ಯಾಜಕ ವರ್ಗಕ್ಕೆ ದೀಕ್ಷೆ ನೀಡಲಾಯಿತು ಮತ್ತು ಅದಕ್ಕೆ ಆರೋನನು ಮುಖ್ಯಸ್ಥನಾಗಿದ್ದನು ಮತ್ತು ಆತನು ಸಾಂಕೇತಿಕ ಜನರಿಗಾಗಿ ಸಾಂಕೇತಿಕ ಯಜ್ಞಗಳನ್ನು ಏರ್ಪಡಿಸಿದ್ದನು ಮತ್ತು ಪ್ರತಿ ವರ್ಷ ಅವರ ಸಾಂಕೇತಿಕ ಶುದ್ಧೀಕರಣ ಮತ್ತು ನೀತಿ ನಿರ್ಣಯಗಳು ನೆರವೇರುತ್ತಿದ್ದವು. ಪ್ರತಿ ಸಂಕೇತದ ದೇವದರ್ಶನ ಗುಡಾರಕ್ಕೆ ವಿಶೇಷವಾದ ಯಾಜಕ ವರ್ಗದವರನ್ನು ಇದ್ದು ಅವರು ಉತ್ತಮವಾದ ಯಜ್ಞಗಳನ್ನು ಸಮರ್ಪಿಸುತ್ತಿದ್ದರು. ಇಬ್ರಿಯ 9:23. ಮತ್ತು ಇದು ನಿಜವಾಗಿಯೂ ಸದಾಕಾಲಕ್ಕೂ ಸಮಸ್ತ ಲೋಕದ ಪಾಪವನ್ನು ಅಳಿಸಿಬಿಡುವುದಾಗಿತ್ತು. ಈ ಯಾಜಕ ವರ್ಗದವರಲ್ಲಿ ನಮ್ಮ ಕರ್ತನಾದ ಯೇಸುಕ್ರಿಸ್ತನು ಮುಖ್ಯಸ್ಥ ಯಾಜಕನು. ನಾವು ಪ್ರತಿಜ್ಞೆ ಮಾಡಿ ಒಪ್ಪಿಕೊಂಡಿರುವ ಕ್ರಿಸ್ತನ ದೇಹವಾಗಿರುವ ಉಪಯಾಜಕರ ಸಭೆಯ ಪ್ರಧಾನ ಯಾಜಕನಾಗಿದ್ದಾನೆ. ಹೆಸರು ಮಾತ್ರ ಸಭೆಯು ಈ ಯಾಜಕ ವರ್ಗವಾಗಿರುವುದಿಲ್ಲ, ಆದರೆ ಸತ್ಯಸಭೆ ಮತ್ತು ಕ್ರಿಸ್ತನಿಗೆ ನಿಷ್ಠಾಪೂರ್ವಕವಾಗಿರುವ ಸಭೆಯಲ್ಲಿನ ಈ ಮಹಾಯಾಜಕನ ಹೆಜ್ಜೆಜಾಡಿನಲ್ಲಿ ನಡೆದು ತಮ್ಮನ್ನು ಸಮರ್ಪಿಸಿಕೊಳ್ಳುವವರು ಮಾತ್ರವೇ ಈ ಯಾಜಕ ವರ್ಗದವರಾಗಿ ಪರಿಶುದ್ಧ ಬರಹಗಳಲ್ಲಿ ಬರೆಯಲ್ಪಟ್ಟಿರುವ ಈ ಸಾಂಕೇತಿಕ ಮತ್ತು ಪ್ರತಿ ಸಾಂಕೇತದ ಅನುರೂಪತೆಯ ಮತ್ತೊಂದು ಗಮನಾರ್ಹ ಲಕ್ಷಣವು ಏನೆಂದರೆ ಇಸ್ರೇಲಿನ 2 ಮನೆತನದವರು ಶಾರೀರಿಕ ಮತ್ತು ಆತ್ಮಿಕ ಬಾಬೆಲಿಗೆ ಸೇರಿಯಾಗಿ ಒಯ್ಯಲ್ಪಟ್ಟರು. ಇದನ್ನು ನಾವು ಮುಂದಿನ ಅಧ್ಯಾಯದಲ್ಲಿ ನಾವು ಜಾರತ್ವದ ಮಾತೆಯಾದ ಮಹಾಬಾಬೆಲನ್ನು ಪ್ರಕಟಣೆ 17:5-6 ವೀಕ್ಷಿಸುವಾಗ ಇನ್ನು ಸ್ಪಷ್ಟವಾಗಿ ನೋಡಬಹುದಾಗಿದೆ. ಕೇವಲ ಅದರ ಅನುರೂಪತೆಯನ್ನು ಮಾತ್ರವೇ ನಾವಿಲ್ಲಿ ನೋಡುತ್ತೇವೆ. ಶಾರೀರಿಕ ಇಸ್ರೇಲರು ಅಕ್ಷರಸವಾದ ಬಾಬೆಲಿಗೆ ಸೆರೆಯಾಗಿ ಒಯ್ಯಲ್ಪಟ್ಟರು. ಅದು ಅಕ್ಷರಸವಾದ ಯೂಫ್ರಟಿಸ್ ನದಿಯ ಮೇಲೆ ಕಟ್ಟಲ್ಪಟ್ಟಿತ್ತು. ಅದೇ ರೀತಿಯಾಗಿ ಸುವಾರ್ಧಕದಲ್ಲಿ ಆತ್ಮಿಕ ಇಸ್ರೇಲರನ್ನು ಕೊಂಡೊಯ್ದು ರಹಸ್ಯಾರ್ಥವುಳ್ಳ ಬಾಬೇಲನ್ನು ಯೂಫ್ರಟಿಸ್ನ ಮೇಲೆ ಕುಳಿತಂತೆ ಚಿತ್ರಿಸಲಾಗಿದೆ. ಸಂಕೇತದಲ್ಲಿ ದೇವಾಲಯದ ಬಂಗಾರದ ಪಾತ್ರಗಳನ್ನು ಕೊಂಡೊಯ್ದು ಅವುಗಳನ್ನು ಅಕ್ಷರಶಃ ಬಾಬೆಲಿನಲ್ಲಿ ಅಪವಿತ್ರ ಮಾಡಲಾಯಿತು. ಪ್ರತಿ ಸಂಕೇತದಲ್ಲಿ ನಿಜವಾದ ದೇವಾಲಯವಾದ ಕ್ರೈಸ್ತ ಸಭೆಯ 1 ಕೊರಿಂಥ 3:16-17 ಹಾಗೂ ಪ್ರಕಟಣೆ 3:12 ಸೇವೆಗೆ ಸಂಬಂಧಿಸಿದ ದೈವಿಕ ಬಂಗಾರದ ಸತ್ಯಗಳು ಅವುಗಳ ಯುಕ್ತವಾದ ಸ್ಥಳದಿಂದ ದೂರ ಸ್ಥಳಕ್ಕೆ ತೆಗೆಯಲಾಯಿತು, ವಿರೂಪಗೊಳಿಸಲಾಯಿತು ಮತ್ತು ರಹಸ್ಯ ಬಾಬೆಲಿನಿಂದ ತಪ್ಪಾಗಿ ಅನ್ವಯಿಸಲಾಯಿತು. ಅಕ್ಷರಸವಾದ ಬಾಬೆಲ್ ಯೂಫ್ರಟಿಸ್ ನದಿಯ ಮೇಲೆ ಕಟ್ಟಲ್ಪಟ್ಟಿತ್ತು. ಅದು ಪ್ರಾಪಂಚಿಕವಾದ ತನ್ನ ಐಶ್ವರ್ಯಕ್ಕೆ ಮತ್ತು ಸಂಪನ್ಮೂಲಗಳಿಗೆ ನೆರವಾಗುತ್ತಿತ್ತು. ಅದರ ಪರಾಭಾವವನ್ನು ನೀರುಗಳನ್ನು ಬೇರೆಡೆ ತಿರುಗಿಸುವುದರ ಮೂಲಕ ನೆರವೇರಿಸಲಾಯಿತು. ಹೀಗಾಗಿ ರೂಪಾರ್ಥಕ ಬಾಬೆಲ್ ಬಹಳ ನೀರುಗಳ ಜನರ ಮತ್ತು ಜನಾಂಗಗಳ ಬಾಬೆಲಿನಿಂದ ಮೇಲೆ ಕುಳಿತಿದ್ದು ಅದರ ಸಹಾಯಕರನ್ನು ಬಾಬೆಲಿಗೆ ಜನರನ್ನು ಪಕ್ಕಕ್ಕೆ ಸೇರಿಸುವುದರ ಮೂಲಕ ಅದರ ಪತನವು ಮುಂತಿಳಿಸಲ್ಪಟ್ಟಿತ್ತು. ಪ್ರಕಟಣೆ 16:12. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.